ಹಸ್ತಿನಾವತಿ ಚಕ್ರೇಶ್ವರ, ಗಾಂಧಾರಿ ದೇವಿ ಕುವರ, ಚಲರಂಗಮಲ್ಲ, ದಂಡು ದಾಳಿಗಳ ದಂಡ, ದೊಡ್ಡದಂಡ ಪ್ರಚಂಡ ಕೌರವೇಶ್ವರ, ಬಹುಬರ ಬಹುಬರ ಬಹುಬರ. ಸರ್ಪಲಾಂಛನ ಸಪ್ತಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಹೋರ್ಗರೆವ ಬಿರುಗಾಳಿಗೆ ಬೆಚ್ಚದೆ ಧರೆಯನ್ನೇ ನಡಗಿಸಿ ಪ್ರಚಂಡ ಗಂಡುಗಲಿಯಾಗಿ ಪ್ರಜ್ವಲಿಸುತ್ತ ಕನಕರತ್ನ ಸೋಪಾನಗಳಿಂದೊಡಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಝೇಂಕಾರ ಮಾತ್ರದಿಂದಲೇ ಈ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ ಗುರು ಚಕ್ರೇಶ್ವರ, ಪ್ರಚಂಡ ಕೌರವೇಶ್ವರ, ಕುರುವಂಶ ಉದ್ಧಾರಕ ಭಾರ್ಗವಿಜಯಿ ಕುರುಪಿತ ಮಹಾಭೀಷ್ಮರಿಗೆ ವಂದಿಸುವೆನು. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮ ನಮೋ ನಮಃ. ಭಂಡ ಭೀಮನ ರುಂಡವನ್ನು ಚೆಂಡಾಡಿ ಆತನ ಗುಂಡಿಗೆ ಬಿಸ ರಕ್ತವನ್ನು ಹೀರಲು ಸದಾ ಸಿದ್ಧನಾಗಿರುವ ಸಹೋದರ ದುಶ್ಯಾಸನ, ಎದುರಾಳಿಗಳ ಶಿರಗಳನ್ನು ತುಂಡರಿಸಿ ಅವರ ಸಕ್ಕಡಗಿಸಿದ ಭಾವ ಸಿಂಧುರಾಜ, ಗೋಮಾತೆ ಕ್ಷೀರ ಗೋಪಾಲನಿಗೆ ಅತಿಸಾರ, ಯದುಪತಿಯ ಭಕ್ತ ಶಿರೋಮಣಿ ಕುಶಲವೇ ಕುಮಾರ. ಹೋ ಭಗವಾನ್ ಭಾಸ್ಕರನ ಪುತ್ರ ಎನ್ನಾಪ್ತ ಮಿತ್ರ ಕರ್ಣ ಮಿತ್ರ. ಅದೂ ಅಲ್ಲದೆ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಅನುಪಮ ರಾಜಭಕ್ತಿ ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನು ಕೊಡುವ ಮಾವಾ ಶಕನೇ ಎಂದು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಲಾಂಛನನ ಮೆರಗು ಸ್ವರ್ಗೋಸನಕ್ಕೆ ಸರಿ ಹೋಲುವಂತಿರೇ ಲಾಂಛನನ ಮೆರಗು ಸ್ವರ್ಗೋಸನಕ್ಕೆ ಸರಿ ಹೋಲುವಂತಿರೇ ಕಾರ್ತಸ್ವರ ಸಂಪನ್ನ ಕೀರ್ತಿ ಮಣಿ ಮಕುಟ ವರ್ಧನಗೆ ದುರೋಧರ ನಿಪುಣ ನಿರ್ಜರೇಂದ್ರನಿಗೆ ಮಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರ ಎಣೈಹರೇ ನಗೆ ಸುರಸಿಂಧೂತನಯ ಗುರುವಂದ್ಯ ವಿನಯ. ಆಚಾರ್ಯರೇ, ಪಿತಾಮಹ ಆಚಾರ್ಯರೇ, ವಿದುರ, ಸಹೋದರ ದುಶ್ಯಾಸನ, ಭಾವ ಸೈಂಧವ, ಪುತ್ರ ಕರ್ಣ, ಮಾವ ಶಕುನಿ, ಸೋಟಿರುವರೆ ನನಗೆ ಸರಿ ಸೋಟಿರುವರಪ್ಪೆ, ಸೋಟಿರುವರೆ ನನಗೆ ಸರಿ ಸೋಟಿರುವರಪ್ಪೆ. ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿದೆ.
ಚಿಂತನೆಗೆ ಸರಿ ತೋಟಿರುವರೆ ತೋಟಿರುವರೆ ಚಿಂತನೆಗೆ ಸರಿ ತೋಟಿರುವರೆ ಕುರುಕುಲ ಸಿಂಹಾಸನದಿ ಹಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ನೋಡಿದೆ ತೋಟಿರುವರೆ ಚಿಂತನೆಗೆ ಸರಿ ತೋಟಿರುವರೆ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಗಣಗಳು ರಿಪಗಳ ವಧಿಸದೆ ಬಿಡುವೆನ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಗಣಗಳು ರಿಪಗಳ ವಧಿಸದೆ ಬಿಡುವೆನು ಈ ಮೋವಶಕುನಿ ಸಲಹೆ ನೀಡದಿರುವನೇ ಚಿತ್ರಕರ್ಣ ಶತ್ರುಗಳನ್ನು ಬಿಡುವನೇ ಈ ಮಾವಶಕುನಿ ಸಲಹೆ ನೀಡದಿರುವನೇ ಚಿತ್ರಕರ್ಣ ಶತ್ರುಗಳನ್ನು ಬಿಡುವನೇ ಅನುಜ ದುಶ್ಯಾಸನ ವರನ್ನು ವಧಿಸದಿರುವನೇ ಅನುಜ ದುಶ್ಯಾಸನ ವರನ್ನು ವಧಿಸದಿರುವನೇ ಹೀಗಿರುವಲ್ಲಿ ತೋಟಿರುವರೆ ಚಿಂತನೆಗೆ ಸರಿ ತೋಟಿರುವರೆ ತೋಟಿರುವರೆ ಚಿಂತನೆಗೆ ಸರಿ ತೋಟಿರುವರೆ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರೆ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರೆ ತೋಟಿರುವರೆ ಚಿಂತನೆಗೆ ಸರಿ ತೋಟಿರುವರೆ ಪಿತಾಮಹ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿದ್ದ ಆ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಲು ಧೂತನನ್ನು ಆ ಸ್ಥಾನಕ್ಕೆ ಕಳಿಸಿರುವರಂತೆ ಅರಣ್ಯದಲ್ಲಿ ಅನಾಗರಿಕರೊಡನೆ ವಾಸ ಮಾಡಿಕೊಂಡಿದ್ದ ಅವರ ಧೈರ್ಯವು ಎಷ್ಟರ ಮಟ್ಟಿಗೆ ಹೆಚ್ಚಿರುವುದು ನೋಡಿದಿರೋ ಸುಯೋಧನ, ಪಾಂಡವರಿಗೆ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ ಸುಯೋಧನ? ಯುದ್ಧ ತಾತ, ಯುದ್ಧಕ್ಕೆ ನಾನು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷೌಹಿಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕವರು ಮರಿಸಿದ ಆನೆ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನಚ್ಚುಗುಜ್ಜಾಗಿ ಹೋಗುವರು. ತಾತ, ನಚ್ಚುಗುಜ್ಜಾಗಿ ಹೋಗುವರು. ಅದು ಆಗಿರಲಿ ಸಹೋದರ ದುಶ್ಯಾಸನ, ಅಗ್ರಜ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನೇ ಯಾರು? ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೆ ಅದರ ಚಿಂತೆ ಏಕೆ ಸುಯೋಧನ? ಪ್ರಭುಗಳಿಗೆ ಜಯವಾಗಲಿ. ಸಮಾಚಾರವೇನು? ಪುರುಷೋತ್ತಮರು ಆಸ್ಥಾನಕ್ಕೆ ಆಗಮಿಸುತ್ತಿರುವರು. ಪುರುಷೋತ್ತಮ? ಅವನ್ಯಾವ ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ರಾಜರಲ್ಲಿ ರಾಜನು, ಪುರುಷರಲ್ಲಿ ಪುರುಷ ಶ್ರೇಷ್ಠನು ನಾನಿರುವಲ್ಲಿ ಓ ಧನ ಕಾಯುವಗೊಲ್ಲನು ಪುರುಷೋತ್ತಮನೇ. ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟು ಗುಣಕ್ಕನುಸಾರವಾಗಿ ಈ ದಾಸಿಪುತ್ರನ ಮುರುಕು ಜೋಪಡಿಗೆ ಹೋದನಂತೆ. ನನ್ನ ಅರಮನೆಗೆ ಬಾರಲು ಇಷ್ಟವಿಲ್ಲದಿದ್ದರೆ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರಲಿಲ್ಲವೇ? ಅವರ ಮನೆಗಾದರೂ ಹೋಗಬಹುದಿತ್ತು. ಎಷ್ಟೇ ಆಗಲಿ ನಲ್ಲೆಯರನಲ್ಲ, ಮಾತಿನ ಮಲ್ಲ, ತಿಳುವಳಿಕೆ ಇಲ್ಲದ ಗೊಲ್ಲ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಇದರ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ತಿಳಿದುಕೊಳ್ಳಬೇಕಾಗಿಲ್ಲ. ಹಾಕು ಕುಳಿತುಕೋ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವು ಅಧೀನವಾಗಿರುವುದೋ ಅಥವಾ ಸರ್ವರು ನ್ಯಾಯಕ್ಕೆ ಅಧೀನವೋ ಯೋಚಿಸು. ವಿದುರು, ರೋಗಿಗಳಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ರುಚಿಸುವುದಿಲ್ಲ. ನಿನ್ನ ಬುದ್ಧಿಯು ವಿಕಲ್ಪವಾಗಿರುವುದರಿಂದಲೇ ಈ ರೀತಿ ಮಾತನಾಡುತ್ತಿರುವೆ. ಇಲ್ಲವೋ ವಿದುರು, ಒದರದಿರಲೋ ವಿದುರ ಸದರದಿ, ಹುಡುಕಿ ಒದರದಿರಲೋ ವಿದುರ ಸದರದಿ. ಇಲ್ಲವೋ ವಿದುರ, ಒದರದಿರಲೋ ವಿದುರ ಸದರದಿ, ಹುಡುಕಿ
ನೋಡ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವುದರಲ್ಲಿ ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲಕರು ದೊರೆಯ ಧಿಕ್ಕರಿಸಿ. ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲಕರು ದೊರೆಯ ಧಿಕ್ಕರಿಸಿ ಒದರದಿರಲೋ ವಿದುರ ಸದರದಿ ದುಡುಕಿ ಒದರದಿರಲೋ ವಿದುರ ಸದರದಿ ಒದರದಿರಲೋ ವಿದುರ ಸದರದಿ ಒದರದಿರಲೋ ವಿದುರ ಸದರದಿ. ವಿದುರ ಹಿರಿಯವನು ಪೂಜ್ಯನೆ ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ಈ ರೀತಿ ಮಿತಿಮೀರಿ ಮಾತನಾಡುತ್ತಿರುವೆಯೋ? ಸಹೋದರ ದುಶ್ಯಾಸನ, ವೀರರಿಂದ ಪರಿವೃತ್ತನಾದ ಈ ಚಕ್ರವರ್ತಿಗೆ ವಿರುದ್ಧವಾಗಿ ವರ್ತಿಸುತ್ತಿರುವ ಈ ವಿದುರನ್ನು ಕೂಡಲೇ ಸಭೆಯಿಂದ ಹೊರದೋಡಿದರು. ಎಲ್ಲವೋ ವಿದುರ, ಮುಚ್ಚುಬಾಯಿ ವಿದುರ, ಹುಚ್ಚನಂತೆ ಏಕೆ ಬಗಳುವೆ? ಮುಚ್ಚುಬಾಯಿ ವಿದುರ, ಹುಚ್ಚನಂತೆ ಏಕೆ ಬಗಳುವೆ? ವಿದುರ ನಿನ್ನಯ ಮರಳು ಮಾತಿಗೆ ಮರಳನಾಗದು ಅರಸನಿಗೆ. ವಿದುರ ನಿನ್ನಯ ಮರಳು ಮಾತಿಗೆ ಮರಳನಾಗದು ಅರಸನಿಗೆ. ಏಡಿಯ ತರಜಿ ಮೂರ್ಖನು ನೀನು, ಸಭೆಯಲ್ಲಿ ಬಗಳುವೆ ಹುಚ್ಚನಂತೆ ಏಕೆ ನೀನು? ಏಡಿಯ ತನಜಿ ಮೂರ್ಖನು ನೀನು, ಸಭೆಯಲ್ಲಿ ಬಗಳುವೆ ಹುಚ್ಚನಂತೆ ಏಕೆ ನೀನು? ಮುಚ್ಚುಬಾಯಿ ವಿದುರ, ಸಭೆಯಲ್ಲಿ ಹುಚ್ಚನಂತೆ ಏಕೆ ಬಗಳುವೆ? ಮುಚ್ಚುಬಾಯಿ ವಿದುರ, ಮುಚ್ಚುಬಾಯಿ ವಿದುರ, ಮುಚ್ಚುಬಾಯಿ ವಿದುರ. ಎಲ್ಲವೋ ವಿದುರ, ನಮ್ಮ ಅಣ್ಣನನ್ನು ಮನ ಬಂದಂತೆ ಮಾತನಾಡುತ್ತಿರುವೆಯ? ನನ್ನ ಗದಾದಂಡದಿಂದ ಅಪ್ಪಳಿಸಿ ಬಿಟ್ಟೆನು. ಈ ಸಭೆಯನ್ನು ಬಿಟ್ಟು ತೊಲಗಿ ಪೋಪಿ, ಎಚ್ಚರ. ಛೀ ಅವಿವೇಕಿ, ನನ್ನನ್ನು ಸಭೆಯಿಂದ ಆಚೆಗೆ ತಳ್ಳುವಷ್ಟು ಸಾಮರ್ಥ್ಯ ಉಂಟಾಯಿತೆ? ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುವ ನಿನ್ನ ನಾಲಿಗೆ ಸೀಳಿ ಹೋಗಬಾರದೆ? ದುರ್ಯೋಧನ, ಚೆನ್ನಾಗಿ ಯೋಚಿಸು. ಅಂದು ನೀನು ದ್ರೌಪದಿಯ ವಸ್ತ್ರಾಭರಣ ಮಾಡುವ ಕಾಲದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ತನ್ನ ಗದೆಯಿಂದ ನಿನ್ನ ತೊಡೆಯನ್ನು ಪ್ರಹರಿಸಿಕೊಳ್ಳುವಾಗ ಅದನ್ನು ತಡೆದು ನಿನ್ನನ್ನು ರಕ್ಷಿಸಲೆಂದೇ ಈ ಬಿಲ್ಲನ್ನು ಇಟ್ಟುಕೊಂಡಿರುವನು. ಇನ್ನ ಮುಂದೆ ಈ ಬಿಲ್ಲಿನಿಂದ ಆಗಬೇಕಾದ ಕಾರ್ಯವೇನಿದೆ? ಎದುರಲ್ಲೇ ಸಾಡುವೆನು. ಪ್ರಮಾದವಾಯಿತು ಮಿತ್ರ ದುರ್ಯೋಧನ. ಪೂಜ್ಯರಾದ ವಿದುರರನ್ನು ಪರಿಹಾಸ್ಯಕ್ಕೀಡು ಮಾಡಿ ಈ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಈ ವಿದುರರು ನಿನ್ನ ಪರವಾಗಿ ಯುದ್ಧಕ್ಕೆ ನಿಂತಿದ್ದರೆ ನಿನ್ನನ್ನು ಜಯಿಸಬಲ್ಲ ವೀರನು ಈ ತ್ರಿಭುವನದಲ್ಲಿ ಬೇರಾರಿದ್ದನು. ಇಂತಹ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ ಮಿತ್ರ. ಕರ್ಣ, ಇವನ ಗೊಡ್ಡ ಬೆದರಿಕೆಗೆ ನೀನೂ ಹೆದರುವುದೇ? ಹೊರದೋರ್ತನ ಶಿರವಂ ತರಿದು. ಕರ್ಣ, ಹೊರದೋರ್ತನ ಶಿರವಂ ತರಿದು ಧರಣಿಗುಳಿರೆ ಪೆನಿನುತ ಶಪಥವನಾಂತೆ ಮಹೇಶ್ವರ ಕುವರನಂ ಮೆಚ್ಚಿಸಿ. ಕರ್ಣ, ವರ ಮಹೇಶ್ವರ ಕುವರನಂ ಮೆಚ್ಚಿಸಿ ವರ ಚೋಪವನಾಂತ ನಿನಗೆ ಸರಿ ಸಮನಿಹರೇ. ಕರ್ಣ, ಕರ್ಣ, ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವುದು? ಅದರ ಚಿಂತೆಯನ್ನು ಬಿಡು. ಈಗ ಎಲ್ಲರೂ ಕೇಳಿರಿ. ಧೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಹೋದರೆ ಕೂಡಲೇ ಸಭೆಯಿಂದ ಹೊರಬೇಕಾದೀತು. ಎಚ್ಚರ. ಸಹೋದರ ದುಶ್ಯಾಸನ, ಎಲ್ಲಿ ನಮ್ಮ ಸೇನಾಧಿಕಾರಿಗಳ ಪಟ್ಟಿಗಳನ್ನು ತೆಗೆದುಕೊಂಡು ಬೋ. ಆ ದರ್ಪಿತಗೊಲ್ಲನ್ನು ಬರುವಾಗ ನಾನು ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಓಹೋ, ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿತೆ. ನಾನು ಬಂದ ಕೂಡಲೇ ಭೀಷ್ಮ ದ್ರೋಣಾದಿಗಳು
ಎದ್ದು ನಿಂತು ನಮಸ್ಕರಿಸಿದರು ಈ ದುರಹಂಕಾರಿಯು ನನ್ನತ್ತ ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಒಂದು ಸಾರಿ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗ ಮಾಯೆ, ಜಾಗೃತಳಾಗು. ಇದೇನು ಆಶ್ಚರ್ಯ, ಯಾರಿಗೂ ತಲೆ ಬಾಗುಳಿದೆ ಅಂತ ನಮ್ಮ ದುರ್ಯೋಧನನು ಇಂದು ಸಿಂಹಾಸನದ ಕೆಳಗೆ ಇಳಿದು ಬಂದನ ಅಥವಾ ಉಳಿ ಬಂದು ತಿಳಿಯದಲ್ಲ. ಛೇ ಛೇ, ಚಕ್ರವರ್ತಿ ಸಾರ್ವಭೌಮನಾದ ನೀನು ದೂತನಾಗಿ ಬಂದಿರುವ ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ಹಟ್ಟ ಹೋಸದಿ ಬರುವ ದಿಟ್ಟ ಶತ್ರುಗಳ ಎದೆ ಮೆಟ್ಟಿಸಿದೀವ ಪಟ್ಟುಗೋರ ನೀ ಕಟ್ಟಿಗರಣ ದುರಂದರ ಕುರು ಚಕ್ರವರ್ತಿ. ನಿನ್ನಂತಹ ಡಾಂಬಿಗನನ್ನು ಸತ್ಕರಿಸುವಂತಹ ಅವಿವೇಕಿಯಲ್ಲ ನಾನು. ಧೋತನಾಗಿ ಬಂದ ನಿನ್ನಲ್ಲಿ ಧೋತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿದೆನೆಂದು ಹೆಮ್ಮೆಗೊಳ್ಳಬೇಡ. ಹಾಗೇನಾದರೂ ಒಂದು ವೇಳೆ ನಮಸ್ಕರಿಸಿದ್ದೇ ಹೋದರೆ ಈ ಭೂತಾಯಿಗೆಂದು ತಿಳಿ. ಬಂದದ್ದಾಯಿತು, ಬಾ ಈ ಪೀಠದಲ್ಲಿ ಕುಳಿತುಕೋ. ಆಗಲಿ ಸುಯೋಧನ. ಕೃಷ್ಣ, ಸದಾ ಗೋಪಿಕಾ ಸ್ತ್ರೀಯರೊಂದಿಗೆ ನರ್ತನ ಮಾಡುವ ನಿನಗೆ ನರ್ತನವೆಂದರೆ ಬಲು ಇಷ್ಟವಲ್ಲವೇ? ಇರಬಹುದು. ಇರಬಹುದೇನು, ಇದ್ದೇ ಇದೆ. ಇಂದು ನನ್ನ ಅರಮನೆಯ ರಾಜ ನರ್ತಕಿಯರಿಂದ ನರ್ತನ ನಡೆಯಲಿದೆ. ಅದನ್ನು ನೋಡಿ ನೀನು ಸಂತೋಷ ಪಡೆಯುವಂತೆ ಕುಳಿತುಕೋ. ಆಗಲಿ ಸುಯೋಧನ. ಸಹೋದರ ದುಶ್ಯಾಸನ. ಅಗ್ರಜ, ಯಾರಲ್ಲಿ? ಏನಪ್ಪಣೆ? ನಮ್ಮ ಅರಮನೆಯ ರಾಜ ನರ್ತಕಿಯರನ್ನು ಬರಮಾಡಿ. ಕರುಣಾಳು ಕುರು ಭೋಪ ರಾಜೇಶ್ವರ. ಕೃಷ್ಣ, ಕರುಣಾಳು ಕುರು ಭೋಪ ರಾಜೇಶ್ವರ. ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ. ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ. ಕರುಣಾಳು ಕುರು ಭೋಪ ರಾಜೇಶ್ವರ. ಅಗ್ರಜ, ಅಗ್ರಜ, ರಿಪು ಭಯಂಕರ ರೂಪ ಮನೋಹರ. ರಿಪು ಭಯಂಕರ ರೂಪ ಮನೋಹರ. ಚಾಪ ವಿದ್ಯದಿ ಶೂರ ಕರ್ಣನ ಪರಮಾಪ್ತ. ಅಗ್ರಜ, ರಿಪು ಭಯಂಕರ ರೂಪ ಮನೋಹರ. ಚಾಪ ವಿದ್ಯೆಯ ಶೂರ ಕರ್ಣನ ಪರಮಾಪ್ತ. ಸೋದರ ಮಾವನ ಗೌರವೇಶ್ವರ. ಸೋದರ ಮಾವನ ಹಿತದಿ ಚತುರ. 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 ಗಾಂಧಾರಿ ದೇವಿಯ ಪ್ರೇಮದ ಕುವರ. ಗಾಂಧಾರಿ ದೇವಿ
ಎಲ್ಲವ ಬಲ್ಲವ ಈ ಜಗ ಬಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ. ಕರುಣಾಳು ಕುರು ಭೂಪರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರು ಭೂಪರಾಜೇಶ್ವರ. ನೀಲ ವರ್ಣಧಾರಿ ಚಲುವ ಕೃಷ್ಣ, ನೀಲ ವರ್ಣಧಾರಿ ನೀಲವರ್ಣಧಾರೆ ನೀಲವರ್ಣಧಾರಿ ಈ ಚೆಲುವ ಕೃಷ್ಣ, ಕೃಷ್ಣ ಕೊಳಲನಾದದಿ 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 ಜಗದ ಜನರ ಮರುಳುಗೊಳಿಪ, ಜಗದ ಜನರ ಮರುಳುಗೊಳಿಪ ಕೃಷ್ಣ ನಿನಗೆ ಈ ನರ್ತಕಿಯರ ನಮನಗಳು ನಮನಗಳು. ಏನಂದರೆ ಹೇಳಿ ಮತ್ತೊಮ್ಮೆ. ಕೃಷ್ಣ ತಗದಿ ಮಿದಕ ಜುಣು ತಗದಿ ಮಿದಕ ಜುಣು ತಗದಿ ಮಿದಕ ಜುಣು ತಾಮ್ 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 ತಗದಿ ಮಿದಕ ಜುಣು ತಗದಿ ಮಿದಕ ಜುಣು ತಗದಿ ಮಿದಕ ಜುಣು ತಾಮ್ ತಾಮ್ ತಾಮ್.
ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಾಮ್ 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 ತಕದಿಮಿ ತಕ ಜಣು ದಿಮಿ ತಕ ಜಣು ತಕದಿಮಿ ತಕ ಜಣು ತಾಮ್ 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 ತಕದಿಮಿ ತಕ ಜಣು ದಿಮಿ ತಕ ಜಣು ತಕದಿಮಿ ತಕ ಜಣು ದಿಮಿ ತಕ ಜಣು ದಿತ್ತ ಕಣ್ಣ ಕಜಂ ತಜಂ ತರಿ ತಕ ದಿತ್ತ ಕಣ್ಣ ಕಜಂ ತಜಂ ತರಿ ತರಿ ತತ ಜಣು ತಕಿಟ ತದಿಮಿ ತಕ ಜಣು ತರಿ ತತ ಜಣು ತಕಿ ತದಿಮಿ ತಕ ಜಣು ದಿತ್ತ ಕಣ್ಣ ಕಜಂ ತಜಂ ತರಿ ತಕ ದಿತ್ತ ಕಣ್ಣ ಕಜಂ ತಜಂ ತರಿ ತರಿ ತತ ಜಣು ತಕಿಟ ತದಿಮಿ ತಕ ಜಣು ತರಿ ತತ ಜಣು ತಕಿಟ ತದಿಮಿ ತಕ ಜಣು ದಿತ್ತ ಕಣ್ಣ ಕಜಂ ತಜಂ ತರಿ ತಕ ದಿತ್ತ ಕಣ್ಣ ಕಜಂ ತಜಂ ತರಿ ತಾಂಕೃತಕ ತರಕೃತಕ ತಾಂಕೃತಕ ತರಕೃತಕ ತರಕೃತಕ ತಾಂಕೃತಕ ತರಕೃತಕ ತಾಂಕೃತಕ ತರಕೃತಕ ತರಕೃತಕ ದಿತ್ತ ಕಣ್ಣ ಕಜಂ ತಜಂ ತರಿ ತಕ ದಿತ್ತ ಕಣ್ಣ ಕಜಂ ತಜಂ ತರಿ ತಾಂಕೃತಕ ತರಕೃತಕ ತಾಂಕೃತಕ ತರಕೃತಕ ತರಕೃತಕ ತಾಂಕೃತಕ ತರಕೃತಕ ತಾಂಕೃತಕ ತರಕೃತಕ ತರಕೃತಕ ದಿತ್ತ ಕಣ್ಣ ಕಜಂ ತಜಂ ತರಿ ತಕ ದಿತ್ತ ಕಣ್ಣ ಕಜಂ ತಜಂ ತರಿ ತಾಂಕೃತಕ ತರಕೃತಕ ಧೀಂಗಿಣತಂ ತಾಂಕೃತಕ ತರಕೃತಕ ಧೀಂಗಿಣತಂ ಗಜಂ ತಜಂ ತರಿ ತಗದಿತ್ತ ಗಣಕಜಂ ತಜಂ ತರಿ ತಾಂಕಿಡದ ಕದರ ಕಿಡದ ಕದ ಧೀಂಗಿಣತಂ ತಾಂಕಿಡದ ಕದರ ಕಿಡದ ಕದ ಧೀಂಗಿಣತಂ ತಾಂ ತದಕ ಜಣು ತಕದೆ ಮಿದಕ ಜಣು ತಕದೆ ಮಿದಕ ಜಣು ಮಿದಕ ಜಣು ದಿ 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 ಮಿದಕ ಜಣು ತಕದೆ ಮಿದಕ ಜಣು ತಕದೆ ಮಿದಕ ಜಣು ತಾಂ ಪಿಟಕ ದಿನ್ ದಿನ್ ತರೆ ಪಿಟಕ ದಿನ್ ದಿನ್ ನಾಂ ತಾಂ ಪಿಟಕ ದಿನ್ ದಿನ್ ನಾ ತಕದ ತಾಂ ತದಿಂಗಿಡ ಕದಾಂ ಪಿಟಕ ದಿನ್ ದಿನ್ ನಾ ತರೆ ಪಿಟಕ ದಿನ್ ದಿನ್ ನಾ ತಾಂ ಪಿಟಕ ದಿನ್ ದಿನ್ ನಾ ತಕದ ತಾಂ ತದಿಂಗಿಡ ಕದಾಂ ಪಿಟಕ ದಿನ್ ದಿನ್ ನಾ ತಕದ ತಾಂ ತದಿಂಗಿಡ ಕದಾಂ ಪಿಟಕ ದಿನ್ ದಿನ್ ನಾ ತಕದ ತಾಂ ತದಿಂಗಿಡ ಕದಗೆಟ ರಾಜನ ತಕದನ ತಕಟ ರಾಜನ ತಕದನ ದಿನ್ Tita, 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 dina, dina, din, tita, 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 dina, dina, taki, tita, jana, tita, jana, taki, tita, jana, tita, jana, taki, midaka jana, taki, midaka jana, taki, tita, jana, tita, jana, taki, tita, jana, tita, jana, taki, midaka jana, taki, midaka jana, taki, tita, jana, tita, jana, taki, tita, jana, tita, jana, taki, tita, jana, tita, jana, taki, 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 tam, tam. Taki, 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 tam, tam. ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಾಪುರ ದೊಡೆಯ ಗದಧಾರಿ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಾಪುರ ದೊಡೆಯ ಗದಧಾರಿ
ಇವನಿಗೆ ಸಾಟಿ ಯಾರಿಗರಿಲ್ಲ, ಇವನಿಗೆ ಸಾಟಿ ಯಾರಿಗರಿಲ್ಲ, ಇವನಿಗೆ ಸಾಟಿ ಯಾರಿಗರಿಲ್ಲ, ಇವನಿಗೆ ಸಾಟಿ ಯಾರಿಗರಿಲ್ಲ. ಕುರುವಂಶ ಕುಲತಿಲಕ, ಕುರುವಂಶ ಕುಲತಿಲಕ ಮಕುಟೇಶ್ವರ, ಕುರುವಂಶ ಕುಲತಿಲಕ ಮಕುಟೇಶ್ವರ, ಕರುಣಾಳು ಕುರು ಭೂಪರಾಜೇಶ್ವರ, ಕುರುವಂಶ ಕುಲತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರು ಭೂಪರಾಜೇಶ್ವರ, ರಾಜೇಶ್ವರ ಗೌರವೇಶ್ವರ. ನರ್ತಕಿರಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಕಳಿಸಿ. ಕೃಷ್ಣ, ಈಗ ನೀನು ಬಂದ ಸಮಾಚಾರವನ್ನು ತಿಳಿಸು. ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳನ್ನು ನೋಡಿಕೊಂಡು ಹೋಗುವುದರ ಜೊತೆಗೆ ನೀನು ಸಮ್ಮತಿಸುವುದಾದರೆ ನಿನಗೊಂದು ಸಂತೋಷದ ವಿಚಾರವನ್ನು ತಿಳಿಸಲು ಬಂದಿರುವೆನು. ರಾಜ್ಯದ ವಿಚಾರವನ್ನು ಬಿಟ್ಟು ಬೇರೆ ಏನಾದರೂ ಇದ್ದರೆ ತಿಳಿಸು. ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನಿಲ್ಲಿಗೆ ಬರುತ್ತಲೇ ಇರಲಿಲ್ಲ ಸುಯೋಧನ. ಕೃಷ್ಣ, ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದ, ಯಾಚನೆಯಿಂದಲ್ಲ. ಈಗ ಕೇಳಿ. ಆಲಿಪುದು ಇದ ಗುರುಪಿತ ಮಹರೇ ನಂದ ಗೋಪಾಲನ ಅಭಿವಂದನೆಯ, ಆಲಿಪುದು ಇದ ಗುರುಪಿತ ಮಹರೇ ನಂದ ಗೋಪಾಲನ ಅಭಿವಂದನೆಯ, ಪಾಂಡುಸುತರು ಎನ್ನ ಅರುಚಿದ ಪರಿಯ. ದುರ್ಯೋಧನ, ಪಾಂಡುಸುತರು ಎನ್ನ ಕಳುಹಿದ ಪರಿಯ, ಯುದ್ಧವೆಂಬುವ ಮಾತುಗಾದಲವೆನಿಸುವುದು, ಯುದ್ಧವೆಂಬುವ ಮಾತುಗಾದಲವೆನಿಸುವುದು, ಆಲಿಪುದು ಇದ ಗುರುಪಿತ ಮಹರೇ ಪಾಲನ ಅಭಿವಂದನೆಯ. ಶಾಂತಿ ಸಹೋದರರು ಸಹನೆಯಿಂಬಾಳಲು, ಶಾಂತಿ ಸಹೋದರರು ಸಹನೆಯಿಂಬಾಳಲು, ಯುದ್ಧವೇ ಘೋರ ಕ್ರಾಂತಿಯ ನಳಿಸಲು, ಯುದ್ಧವೇ ಘೋರ ಕ್ರಾಂತಿಯ ನಳಿಸಲು, ಕ್ರಾಂತಿಯ ನಳಿಸಿ ವಿಶ್ವವನ್ನುಳಿಸಲು, ಕೌರವೇಶ್ವರ ಸುಯೋಧನ, ಶಾಂತಿಯ ನಳಿಸಿ ವಿಶ್ವವನ್ನುಳಿಸಲು, ಕ್ರಾಂತಿಯ ನಳಿಸಿ ವಿಶ್ವವನ್ನುಳಿಸಲು, ಶಾಂತಿ ಸಮ್ಮತಿಗಾಗಿ ದೂತನಾಗಿ ಬಂದೆನೀಗ. ದುರ್ಯೋಧನ, ಶಾಂತಿ ಸಮ್ಮತಿಗಾಗಿ ದೂತನಾಗಿ ಬಂದೆನೀಗ,
ಆಲಿಪುದು ಇದ ಗುರು ಪಿತಾಮಹರೇ ನಂದ ಪಾಲನ ಅಭಿವಂದನೆಯ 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 ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳೇ, ಕೌರವ ವೃದ್ಧರೇ, ಕೌರವ ಪಕ್ಷೀಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರುಪಾಂಡವರ ಭವಿಷ್ಯ ರಾಜಕಾರ್ಯದ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಹಾಗೇನಾದರೂ ನೀವು ಮಾಡದಿದ್ದ ಪಕ್ಷದಲ್ಲಿ ಮುಂದೊದಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವಂತಹುದೆಂಬುದನ್ನು ತಿಳಿಯಿರಿ. ಈ ಪವಿತ್ರವಾದ ಈ ಭಾರತ ಭೂಮಿಯನ್ನು ಶಾಂತಿಯ ಅಮೃತಧಾರಿಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರಿಯಿಂದ ಈ ಮಾತೃಮೂರ್ತಿಯನ್ನು ತೋಯಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಂದು ನಿರ್ಣಯಿಸಲ್ಪಡಬೇಕಾಗಿದೆ. ಸಭಾಸದರೇ, ಮಿತ್ರರೇ, ಈ ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು ಧರ್ಮಶೀಲರೂ ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನ ಉಳಿದಿದೆ. ಅದರಂತೆ ಈಗ ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಏನೆಂಬುದಾಗಿ? ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಹಿಂದೆ ತಾವು ವಾಗ್ದಾನ ಮಾಡಿದಂತೆ ನಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ ಎಂದು. ಸಭಾಸದರೇ, ಪಾಂಡವರ ಈ ವಿನಯ ವಚನಗಳನ್ನು ಕೇಳಿದಿರಾ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡುನಂದನರು ಸಿದ್ಧರಾಗಿರುವರು. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾ ಪಾಪಗಳನ್ನು ಮನ್ನಿಸಿ ಪಾಂಡವರು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ತಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿ. ಸರ್ವಜ್ಞರಾದ ನಿಮಗೆ ಇದಕ್ಕಿಂತಲೂ ಹೆಚ್ಚಿಗೆ ಹೇಳುವ ಅವಶ್ಯಕವಿಲ್ಲ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನೂ ಸೇರಿಸಿರುವೆನು. ಮುಂದೆ ವಿಚಾರ ಅವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಧರಿಸುವಂತಹದ್ದು ಪ್ರಾಜ್ಞರಾದ ತಮ್ಮೆಲ್ಲರಿಗೂ ಸೇರಿದೆ. ತಲದು ಐಲವ ಧರ್ಮವ ಮನದಿರಿಸು, ಧರ್ಮವ ಪಾಲಿಸು, ಧರ್ಮವ ಮನದಿರಿಸು. ಜಗಳು ಕಾಗದು ವೈರವ ಅವಿಸುದಿರು ಚಲ ಸಾಧಿಸು ಕಾರ್ಯವ, ಸಾಧಿಸು ಕಾರ್ಯವ ಧರ್ಮವ ಮನದಿರಿಸು. ಸಾಧಿಸು ಕಾರ್ಯವ ಧರ್ಮವ ಮನದಿರಿಸು. ಏತಕ್ಕೆ ಬಿಡು
ಪಂಥ ಏತಕ್ಕೆ ಅನುಜರು ಬಿಡು ಪಂಥ ಬಿಡು ಪಂಥ ಬಿಡು ಪಂಥ ದುರುಳರ ಬೋಧೆಗೆ ದುರುಳರ ಬೋಧೆಗೆ ಇದು ಕೊಡದಿರು ಜಾಗೆ ದುರುಳರ ಬೋಧೆಗೆ ಇದು ಕೊಡದಿರು ಜಾಗೆ ಅಲಿಸೋ ಧರ್ಮವ ಮನಗಿರಿಸು ಜಗವನ್ನು ಪಾಲಿಸೋ ಧರ್ಮವ ಮನಗಿರಿಸು ಏತಗೆ ಅನುಜರು ಬಿಡು ಪಂಥ ಬಿಡು ಪಂಥ ಬಿಡು ಪಂಥ ಸುಯೋಧನ ಸುಯೋಧನ ಪಾಂಡವರು ಅನ್ಯರೇ ಅವರು ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ಅವರಿಗೆ ಧರ್ಮವಾಗಿ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಅವರು ಆಧರಿಸು. ಇದು ನನ್ನ ಅಭಿಮತ. ಕ್ರೋಧವ ಬಿಡು ಬಿಡು ಕುರು ರಾಜ ಕ್ರೋಧವ ಬಿಡು ಬಿಡು ಕುರು ರಾಜ ಆಧರಿಸೆನ್ನ ನುಡಿಗಳ ಬೇಗ ಕ್ರೋಧವ ಬಿಡು ಬಿಡು ಕುರು ರಾಜ ಪಾಂಡವರೊಡನೆ ವೈರವು ತರಲು ಪಾಂಡವರೊಡನೆ ವೈರವು ತರಲು ಸಾಕು ಸೈರಿಸು ನಿನ್ನಯ ಹಠವ ಕ್ರೋಧವ ಪಾಂಡವರೊಡನೆ ವೈರವು ತರಲು ಸಾಕು ಸೈರಿಸು ನಿನ್ನಯ ಹಠವ ಕ್ರೋಧವ ಬಿಡು ಬಿಡು ಕುರು ರಾಜ ಕ್ರೋಧವ ಬಿಡು ಬಿಡು ಕುರು ರಾಜ. ಸುರೇಂದ್ರನ ಪಾಂಡವ ಕುರುಪಿತ ಮಹಾರಾಜ ಭೀಷ್ಮಾಚಾರ್ಯರ ಅಭಿಮತವು ನನ್ನ ಅಭಿಮತವು ಎರಡು ಒಂದೇ ಆಗಿರುವುದು. ಪಾಂಡವರೆನ್ನು ಅನ್ಯರೇ ಅವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಸುಖದಿಂದ ಇದ್ದಾರೆ ಎನ್ನಾಳು. ಇದೇ ನನ್ನ ಅಭಿಮತ. ದುರ್ಯೋಧನ ಯಾರು? ಓ ಚಿಕ್ಕಪ್ಪ ಮಿದುರ, ನನಗೆ ಉಪದೇಶ ಮಾಡುವುದರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯರೋಧ. ಹೌದು, ನಮ್ಮದು ಅರಣ್ಯರೋಧವನವೇ. ನಿಮ್ಮಂಥವರಿಗೆ ಉಪದೇಶ ಮಾಡಬಾರದೆಂದೇ ದೊಡ್ಡವರು ಹೇಳಿದ್ದಾರೆ. ಆದರೇನು ಮಾಡುವುದು? ಕೆಡುವವರನ್ನು ಕಂಡಾಗ ಅವರಿಗೆ ಬುದ್ಧಿ ಹೇಳುವುದು ಹಿರಿಯರಾದವರ ನಮ್ಮ ಕರ್ತವ್ಯ. ಕುಮಾರ ದುರ್ಯೋಧನ, ಈ ರಾಜ್ಯವನ್ನೆಲ್ಲವನ್ನು ನೀನೇ ಅನುಭವಿಸು. ನಿನಗೆ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಪ್ರಾಯ. ಈ ನೀತಿಯನ್ನು ಆ ಪಾಂಡವರಿಗೆ ಏಕೆ ಹೇಳಲಲ್ಲೇ? ಕೃಷ್ಣನಿಗಾಗಲಿ ಪಿತಾಮಹರಿಗಾಗಲಿ ನಿನಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಾಣುತ್ತಿರುವವು. ಓ ಪಾಂಡವರು ನಿರ್ದೋಷಿಗಳಲ್ಲವೇ? ಕೊಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ತಕ್ಕದ್ದನ್ನೇ ಹೇಳಿದೆ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ
ನಿನ್ನ ಮರಳು ಮಾತಿಗೆ ಒಡಂಬಿಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನಲ್ಲ. ಇದನ್ನು ಚೆನ್ನಾಗಿ ತಿಳಿದಿರು. ಇದು ಸ್ವಾಭಿಮಾನ ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲು. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ನಿನ್ನ ವಾಕಡತ್ವ. ನಾನದನ್ನು ಮೊದಲೇ ಬಲ್ಲೆ. ಏನಂದೆ? ನಮ್ಮದು ದುರಾಗ್ರಹದ, ದುರಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ಹಾಗಲ್ಲ ಕೇಳು ಕೃಷ್ಣ. ಕೆಚ್ಚದೆಯ ಕೌರವನನ್ನು ಕೊಚ್ಚಬೇಕಂದಲವೇ ಓ ನಿನ್ನ ತುಚ್ಛ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ಈ ನನ್ನ ಮಿತ್ರ ಪಾರ್ಥನನ್ನು ವಧಿಸಬೇಕಂದಲವೇ ಓ ನಿನ್ನ ನಪುಂಸಕ ಪಾರ್ಥ? ಅದು ದುರಂಕಾರ. ದಿಕ್ಕೆಟ್ಟು ದಿಕ್ಕೋಪಾಲಾಗಿ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಗತಿಗೆಟ್ಟ ಪಾಂಡವರು. ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸುವ ಯೋಜನೆ ಮಾಡುತ್ತಿರುವರಲ್ಲವೇ ಓ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರೆಂಬುದಾಗಿ ಹೆಮ್ಮೆ ಕಚ್ಚಿಕೊಳ್ಳುತ್ತಿರುವರಲ್ಲವೇ ಓ ನಿನ್ನ ಬಡ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಎಂದಿಗೂ ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲೋ. ಸುಮ್ಮನೆ ಹೊರಡು ಹೋಗು. ನಮ್ಮಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಕುರು ಸೌರ ಹೃದಯದಲ್ಲಿ ಪ್ರಜ್ವಲಿಸಿರುವ ಕೋಪ ಜ್ವಾಲೆಯು ಇಂತಹ ಯುದ್ಧ ಬೀರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಹೇಳಿ ಪಾಂಡವರ ಜೊತೆ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಹೇಳಿ ಪಾಂಡವರ ಜೊತೆ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ನಾಡು ದೊರೆಯದು ಕಾಡಿಗೋಗಲಿ ಸೇರಲಾರದು ರಾಜ್ಯಗಳು. ನಾಡು ದೊರೆಯದು ಕಾಡಿಗೋಗಲಿ ಸೇರಲಾರದು ರಾಜ್ಯಗಳು. ದುಷ್ಟ ಪಾಂಡವರ ಮುಷ್ಟಿ ಮುರಿದೆ ಮೆಟ್ಟಿ ನಿಲ್ವೆನು ರಣದೊಳಗೆ. ದುಷ್ಟ ಪಾಂಡವರ ಮುಷ್ಟಿ ಮುರಿದೆ ಮೆಟ್ಟಿ ನಿಲ್ವೆನು ರಣದೊಳಗೆ. ಹೇಳಿ ಪಾಂಡವರ ಜೊತೆ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಉಕ್ಕಿ ಬರುತ್ತಿರುವ ಆಕ್ರೋಶವನ್ನು ಮೆಟ್ಟಿಡಿಯಬಲ್ಲೆ, ಎದುರು ಬಿದ್ದ ಎದುರಾಡಿಗಳ ಸೊಕ್ಕಡಿಗಿಸಬಲ್ಲೆ. ಆದರೆ ಇಂಥ ನುಡಿಗಳನ್ನು ಸಹಿಸಲಾರೆ ಕೃಷ್ಣ, ಸಹಿಸಲಾರೆ. ದಿಕ್ಕೆಟ್ಟು ದಿಕ್ಕಾಪಾಲಾಗಿ ಬರುತ್ತಿರುವ ನಿನ್ನ ಪಾಂಡವರ ಸೇನಾ ಸಮೂಹವನ್ನು ಕಲಕಿ ಬಿಡವಲ್ಲ ಈ ದುಶ್ಯಾಸನ ಎಂದು ತಿಳಿ. ಆ ನಿನ್ನ ಬಂಡ ಭೀಮನ ರುಂಡವನ್ನು ಚೆಂಡಾಡಿ ಆತನ ಗುಂಡಿಗೆ ಬಿಸಿ ರಕ್ತವನ್ನು ಈರಲು ಸದಾ ಸಿದ್ಧನಿರುವೆನು. ಹೋಗು, ಸಮರವೇ ಸಿದ್ಧವಾಗಲಿ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ವೈರಿ ಅರ್ಜುನನ ಮೇಲಿನ ನನ್ನ ಹಗೆ ತೀರದ ಹೊರತಾಗಿ ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನನ್ನಂತಹ ವೀರನಿಗಲ್ಲ. ಕರ್ಣ, ನೀನು ಅವರಂತೆಯೇ ಮಾತನಾಡುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲಿಚ್ಛಿಸುವೆಯಾ? ಇದು ನಿನಗೆ ಧರ್ಮವೇ? ಧರ್ಮ ಧರ್ಮ ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ವಾಸುದೇವ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಬಂದು ದಾಸನಾದೆಯೇಕೋ. ಹಿತವಾ ಮರೆತು ಕೆಣಕಿ ಫಲಿಸುವುದೇ ಮುನ್ನ ಬರುವುದು ವೀರ ಸಮರ.
ಧರ್ಮ ದುರೀಣ ದುರ್ಯೋಧನನು ಧರ್ಮ ದುರೀಣ ದುರ್ಯೋಧನನು ಕರ್ಮದಿ ನಡೆಯುವ ಆ ಪಾಂಡುತನಯರು ಕರ್ಮದಿ ನಡೆಯುವ ಆ ಪಾಂಡುತನಯರು ಸಲ್ಲದು ನಿನಗೆ ವಲ್ಲಭನೇ ಮಾಮ ವಲ್ಲಭನೇ ವಾಸುದೇವ ಕರ್ಣ ನ್ಯಾಯವಿಲ್ಲದೆ ರಾಜ್ಯವ ಕಬಳಿಸುವ ಪರಮಾತ್ಮ ಕರ್ಣ ನ್ಯಾಯವಿಲ್ಲದೆ ರಾಜ್ಯವ ಕಬಳಿಸುವ ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ಹಠವಂತರು ನಾವು ದಿಟವಿದು ತಿಳಿನಿ ವಾಸುದೇವ ಕರ್ಣ ಹಠವಂತರು ನಾವು ದಿಟವಿದು ತಿಳಿನಿ ವೈರಿ ಪಾರ್ಥನ ಶಿರ ಕಡಿದಿಡುವೆ ವೈರಿ ಪಾರ್ಥನ ಶಿರ ಕಡಿದಿಡುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ಬಾಬಾ ವಲ್ಲಭನೇ ಪರಮಾತ್ಮ ಆ ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದಾಗಿ ಅರ್ಧ ರಾಜ್ಯವನ್ನು ಬೇಡಲು ಬಂದೆಯಲ್ಲವೇ? ಆ ನಿನ್ನ ಧರ್ಮಕ್ಕಿಂತಲೂ ಈ ನನ್ನ ಸ್ವಾಮಿ ಕೌರವೇಶ್ವರರಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲೆ. ಕರ್ಣ ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಭಲೆ ಅಂಗಾಧಿಪತಿ, ಯಾದವಾಗ್ನೆ ಕಂಠವು ಬಿಗಿದಂತಾಯ್ತು ನಿನ್ನ ಧರ್ಮದಿಂದ. ಓಹೋ, ಮೇರೆ ಮೀರಿತು. ಮಧೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆ, ಆಲೋಚಿಸು ಕೌರವೇಶ್ವರ. ಭಾರತ ಭೂಮಿ ಜಯಿಸಿ ದುರಾಜ ಸಮಾನ ಶೌರ್ಯ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಜ ಜಯಿಸಿ ದುರಾಜ ಕರೆಸಿ ಗನಿ ಅನುಜಾತರ ದುರ್ಯೋಧನ ಕರೆಸಿ ಗನಿ ಅನುಜಾತರ ಧರೆಯನಿಟ್ಟು ಖ್ಯಾತಿ ಪಡೆ ಸುಖಿಯಾಗು ವೀರ. ದುರ್ಯೋಧನ ಧರೆಯನಿಟ್ಟು ಖ್ಯಾತಿ ಪಡೆ ಸುಖಿಯಾಗು ವೀರ. ವೈರವನೇ ನೀಗಿ ನೀ ಸೈರಣೆಯ ತಾಳೈ. ವೈರವನೇ ನೀಗಿ ನೀ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ವರಿತ ಗುಣಯುತ ಯುತಿ ಕೊರೆ ತರೆಯ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ವರಿತ ವರಗುಣಯುತಲೆನಿಸಿ ಕೊರೆ ತರೆಯ. ಭಾರತ ಭೂಮಿ ಸಜಯಿಸಿ ದುರಾಶ ಸಮಾನ ಶೌರ್ಯ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜಯಿಸಿ ದುರಾಶ ಜಯಿಸಿ ದುರಾಶ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ಬಂಧು ಬಾಂಧವರನ್ನು, ಮಿತ್ರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೋರ್ವನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನು ಬಲಿ ಕೊಡಲು ಇಚ್ಛಿಸುವೆ ಏಕೆ? ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತವರ ಸಲುವಾಗಿ, ನಿಮ್ಮ ಸಲುವಾಗಿ, ಮುಂದೊದಗಬಹುದಾದ ಭೀಕರ ಯುದ್ಧದಿಂದ ಮಾನವ ಜೀವರಾಶಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿರುವೆನು.
ಭಿಕ್ಷ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ಸಕಲ ರಾಜಾದಿ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ಅರಣ್ಯ ವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಮತ್ತೆ ಆ ಪಾಂಡವರು ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ಅಖಂಡವಾದ ಸಾಮ್ರಾಜ್ಯವನ್ನೊಪ್ಪಿಸುವ ಅಪಮಾನವು ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿವೆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ನೀನು ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಶಯ, ಕುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳನ್ನು ಏನೆಂದು ಕೇಳುವೆ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದ್ಯೂತಕ್ಕೆ ಎಳೆತಂದಿದ್ದನ್ನು ಮರೆತೆಯಾ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಕರೆತರಿಸಿ ನೀನು ಮಾಡಿದ ಅವ್ಯಾಚ್ಯ ಮಹಾಪರಾಧವು ಅನಂತಕಾಲದ ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನೇ ಹಿಂಬಾಲಿಸುತ್ತಿರುವುದು ನೆನಪಿನಲ್ಲಿಡು. ವಾರಣಾವತಾರದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧನ ಇವೆಲ್ಲವನ್ನೂ ಮರೆತು ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ಧಿಕ್ಕರಿಸಿ ಅನ್ಯಾಯ ಅತ್ಯಾಚಾರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರೋ ಸರಿ, ಕಟ್ಟ ಕಡೆಯದೋಗಿ ಕೋಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದು ಕೆಚ್ಚದೆ ಕಟ್ಟಾಳು ಈ ಕೌರವನನ್ನು ನೋಡಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ? ಆ ನಿನ್ನ ಪಾಂಡವರ ಪತ್ನಿ ಪಾಂಚಾಲಿ ಅಂದೇ ತೊಟ್ಟಿನ ಛಲೋ ಭೂತ ಪ್ರೇತ ಪಿಶಾಚಿಗಳ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ ಕೆರೆದು ಕದನಕ್ಕೆ ಕರೆಯಲಿ. ಅಲ್ಲಿ ಅಂಶದಿಂದ ನಿರ್ಮಿತವಾದ ಈ ನನ್ನ ಕುರು ಸಾಮ್ರಾಜ್ಯವೇ ರಣರಂಗದ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ. ಹಸ್ತಿನಾವತಿಯ ಚಕ್ರೇಶ್ವರ ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನದರನೆಂಬ ನಾನು ಮಾಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿ. ಛಲವನ್ನು ಬಿಡುವುದಿಲ್ಲ, ನೆಲವನ್ನು ಕೊಡುವುದಿಲ್ಲ. ಕೇಳು ವಾಸುದೇವ, ಕಟ್ಟರು ಸರಿಯೇದು ಬಿಡದೆ ಕಟ್ಟ ಕೊಡಲು ಕುರು ಭೂಮಿಯೇನು ಕೃಷ್ಣ. ಕಟ್ಟರು ಸರಿಯೇದು ಬಿಡದೆ ಕಟ್ಟ ಕೊಡಲು ಕುರು ಭೂಮಿಯೇನು ಹಟ್ಟ ಹೋಟದಿಂದ ಭುಜವ ತಟ್ಟಿ ಗಟ್ಟಿ ಮೆರವೆ ಎನ್ ಒಳ್ಳೆ ಕುಲವ. ಹಟ್ಟ ಹೋಟದಿಂದ ಭುಜವ ತಟ್ಟಿ ಗಟ್ಟಿ ಮೆರವೆ ಎನ್ ಒಳ್ಳೆ ಕುಲವ. ಕಡೆಯಲ್ಲಿ ತೋರಪೇ ಜಗಮತಿ ಪಾಂಡವರೊಡೆಯಲಕ್ಕೆ ಕಡೆಯ ನಿರ್ಧಾರಪೇ. ಗುರುಬಲರೋ ಮರ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಪಡೆದು ಕೃಷ್ಣ. ಗುರುಬಲರೋ ಮರ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಪಡೆದು ಓ ಕವಟವು ಮಂಡ್ಯದವೇ ಓ ತೆರೆದು ಗೋಟಿಯದೆ ಕೃಷ್ಣ. ಓ ಘೋಷಭೂ ಮಂಡಲ ತೆರೆದು ಗೋಟಿಯದೆ ರಾಜ್ಯವನ್ನು ಬೇಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯದೆ. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯದೆ. ಕಡೆಯ ನಿರ್ಧಾರ ಬೇರೆ ಜಗಮತಿ ಪಾಂಡವರೊಡೆಯದಕ್ಕೆ ಕಡೆಯ ನಿರ್ಧಾರ ಬೇರೆ.
ಪಾಂಡವರಿಗೆ ಸಮಭೋಗವ ಕೊಡಿಸಲು ನೀ ಪಟ್ಟ ಸಮಸೋತಕ ಹೋಗದೆ ಅಲ್ಲವೇ ವಾಸುದೇವ? ಪಾಂಡವರಿಗೆ ಸಮಭೋಗವ ಕೊಡಿಸಲು ನೀ ಪಟ್ಟ ಸಮಸೋತಕ ಹೋಗದೆ ಒಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜೋಗಿರುವೆ ಕೃಷ್ಣ. ಒಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜೋಗಿರುವೆ ಅಲ್ಲವೇ ಮಾಧವ? ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯೊಳಗೆ ಸತ್ಕರಿಸದಿರುವರು. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯೊಳಗೆ ಸತ್ಕರಿಸದಿರುವರು. ಕಡೆಯ ನಿರ್ಧಾರ ಬೇರೆ ಜಗಮತಿ ಪಾಂಡವರೊಡೆಯಲಿಕ್ಕೆ. ಕಡೆಯ ನಿರ್ಧಾರ ಬೇರೆ, ಕಡೆಯ ನಿರ್ಧಾರ ಬೇರೆ, ಕಡೆಯ ನಿರ್ಧಾರ ಬೇರೆ. ಕೃಷ್ಣ, ಛಲತೊಟ್ಟು ಮಾಡುವಿನ ಯುದ್ಧ, ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹಾಗೂ ಸಮರವೇ ಸಿದ್ಧವಾಗಲಿ. ಕಡೆಗೂ ನನ್ನ ಸಂಧಾನದ ಸಂದೇಶವನ್ನು ತಿರಸ್ಕರಿಸಿಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಯದುವಂಶ ಕಳಂಕ ಸ್ವರೂಪ? ದುರ್ಯೋಧನ, ದುರಹಂಕಾರದಿಂದ ಮೆರೆಯುತ್ತಿರುವ ನಿನಗೆ ನನ್ನ ಮಾತುಗಳು ಒಂದು ರುಚಿಸುವುದಿಲ್ಲ. ಅಪರಾಧಕ್ಕೆ ಶಿಕ್ಷೆ? ಭೀಮಸೇನನ ಗದಾಘಾತವನ್ನು, ಅರ್ಜುನನ ದಿವ್ಯಾಸ್ತ್ರಗಳನ್ನು ಎದುರು ನೋಡುತ್ತಿರು. ನಾನಿನ್ನು ಹೊರಡುವೆನು. ದುರ್ಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ದುರ್ಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ದರ್ಪದಿಂದ ಮೆರೆಯಬೇಡ ಬೈ. ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ಅಂದನಾಗದೆ ಮುಂದಾಲೋಚಿಪು ದುಸಿತ. ದುರ್ಯೋಧನ, ಅಂದನಾಗದೆ ಮುಂದಾಲೋಚಿಪು ದುಸಿತ. ಸಂಧಿಗಾಗಿ ಬಂದವರನು ನಿಂದಿಪುದನುಚಿತ. ಸಂಧಿಗಾಗಿ ಬಂದವರನು ನಿಂದಿಪುದನುಚಿತ. ದರ್ಪದಿಂದ ಮೆರೆಯಬೇಡ ಬೈ. ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ಪದೇ ಪದೇ ಅದೇ ವಿಷಯ ಒದರದಿರಲು ಮಾಧವ. ಪದೇ ಪದೇ ಅದೇ ವಿಷಯ ಒದರದಿರಲು ಮಾಧವ. ಅಣಕ ನುಡಿಗಳಿ ರಕ್ತದ ಕಣ ಕಣವು ಕುಡಿದು ಕೃಷ್ಣ. ದುರ್ಯೋಧನ, ಅಣಕ ನುಡಿಗಳಿ ರಣದೊಳವರನ್ನು ಮದಿಸಲು ಪಡಕಟ್ಟಿರುವ ಕೆರಳಿದ ಕೇಸರ ನಿನಗೆ ಪದೇ ಪದೇ ಅದೇ ವಿಷಯ ಒದರದಿರಲು ಮಾಧವ. ದುರ್ಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ರಣದೊಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯರುಗಳಿಹರೈ. ರಣದೊಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯರುಗಳಿಹರೈ. ಅವರ ಕ್ರೋಶವ ಶಮನಗೊಳಿಸಲ್. ದುರ್ಯೋಧನ, ಅವರ ಕ್ರೋಶವ ಶಮನಗೊಳಿಸಲ್ ನಿನಗೆ ನೀಡಿಹೆನು ಸಂಧಿಸು ಯೋಧನ. ನಿನಗೆ ನೀಡಿಹೆನು ಸಂಧಿಸು ಯೋಧ. ಉಲ್ಲಾಸ ಪಡು ನೀ ಎಲ್ಲಿ ಸಾವು ಕೊಂಡಲಿರುವ ಅಣಕದ ನುಡಿಗಳಿ. ಎಲ್ಲಿ ಸಾವು ಕೊಂಡಲಿರುವ ಅಣಕದ ನುಡಿಗಳಿ. ಕೆರಳಿ ಕೌರವನ ರೋಷೋಗ್ನಿಯಂ. ಅಲ್ಲದ ಮಾತುಗಳಾಡಿ ಸೊಲ್ಲಡಗಿಸಿಕೊಳ್ಳಬೇಡ ಕೃಷ್ಣ. ದುರ್ಯೋಧನ, ಕೆರಳಿ ಕೌರವನ ರೋಷೋಗ್ನಿಯಂ. ಸಲ್ಲದ ಮಾತುಗಳಾಡಿ ಸೊಲ್ಲಡಗಿಸಿಕೊಳ್ಳಬೇಡ. ಯಾರಿಹರೋ ಯಾರಿಹರೋ ಈ ಛಲದಂಕ ಮಲ್ಲನೊಡನೆ ಹೋರಾಡಿ ಗೆಲ್ಲುವವರು. ಪುರುಷೋತ್ತಮನೋ ದುರಹಂಕಾರವ ತೋರಿದೆಯಾದೊಡೆನಿ. ಪುರುಷೋತ್ತಮನೋ ದುರಹಂಕಾರವ ತೋರಿದೆಯಾದೊಡೆನಿ. ಹರುಷದಿಂದೊಳೆವ ಕುರು ಸಿಂಹಾಸನ. ಹರುಷದಿಂದೊಳೆವ ಕುರು ಸಿಂಹಾಸನ. ಕ್ಷಣದೋಳ್
ಅಧಪತನ. ಇನ್ನಿವರನ್ನು ಈ ಸಭೆಗಳು ಮನ್ನಿಸುವುದನುಚಿತ. ಇನ್ನಿವರನ್ನು ಈ ಸಭೆಗಳು ಮನ್ನಿಸುವುದನುಚಿತ. ಸಮಯ ವ್ಯರ್ಥಗೊಳಿಸದೆ ಹೋಗುತ್ತನ ಸಹೋದರ ದುಶ್ಯಾಸನ ಕಣ್ಣು. ಸಮಯ ವ್ಯರ್ಥಗೊಳಿಸದೆ ಹೋಗುತ್ತನ. ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ, ದರ್ಪದಿಂದ ಮೆರೆಯಬೇಡ ಬೈ ಸುಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ದುರ್ಯೋಧನ, ದುರಹಂಕಾರದಿಂದ ಮೆರೆಯುತ್ತಿರುವ ಈ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಹಾ ಯಾರು ನಿರ್ಣಯಿಸಬೇಕಿಲ್ಲ, ನಾನು ಆಗಲೇ ನಿರ್ಣಯಿಸಿ ಮುಖ್ಯಸ್ಥನೇ ಮರೆಯಬೇಡವೈ. ಯಾರಿಗೋ? ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳುವ ಬದಲು ಸಾರ್ವಭೌಮ ಕೃಷ್ಣ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಮಾವನವರು ಮುಖ್ಯ ಸಲಹೆಯನ್ನಿತ್ತಿದ್ದಾರೆ. ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರುತ್ತದೆ. ಹೌದೌದು, ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವಿದು. ನಿಮ್ಮ ಅದ್ಭುತ ಸತ್ಕಾರವನ್ನು ನಾನು ಅದ್ಭುತಕಾರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸಿ. ಸಹೋದರ ದುಶ್ಯಾಸನ, ಹಗ್ಗಗಳಿಂದ ಕೃಷ್ಣಗಳನ್ನು ಬಂಧಿಸಿ. ಯಾರನ್ನು ಬಂಧಿಸುವರೋ ಮಂದಮತಿಗಳಿರ. ನಿನ್ನನ್ನೇ, ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕಿಗೆ ತಕ್ಕ ಬುದ್ಧಿಯನ್ನು ಕಲಿಸುತ್ತೇನೆ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಇಚ್ಛಿಸುವಿರಾ? ವ್ಯರ್ಥ, ಇದು ನಿಮ್ಮಿಂದ ಸಾಧ್ಯವಿಲ್ಲ. ಈಗ ಬಂಧಿಸಿರಿ ನನ್ನನ್ನು. ದುಶ್ಯಾಸನ, ಕರ್ಣ, ಬಾ ನನ್ನೊಡನೆ. ಎಲ್ಲ ಮಾಯೆ.